ರಾಜೇಂದ್ರಪುರ ಎನ್ನುವ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಸಾಕವ್ವ ಎಂಬ ಒಬ್ಬಳು ಬಡ ಅಜ್ಜಿ ವಾಸಿಸ್ತಾ ಇದ್ಲು. ಸಾಕಮ್ಮನ ಮನೆ ಊರಿನ ಕೊನೆಯಲ್ಲಿತ್ತು. ಅವಳ ಮನೆಯ ಅಕ್ಕಪಕ್ಕ ಬೇರೆ ಯಾರ ಮನೆ ಕೂಡ ಇರಲಿಲ್ಲ. ಇವಳು ಮನೆ ಸುತ್ತ ತುಂಬಾನೇ ಸ್ವಚ್ಛವಾಗಿ ಇಟ್ಕೊಂಡಿದ್ಲು. ಹಾಗೂ ತನ್ನ ಮನೆಯ ಹಿಂಭಾಗದಲ್ಲಿ ಒಂದು ಸುಂದರವಾದ ಹೂವಿನ ತೋಟವನ್ನು ಕೂಡ ಮಾಡಿದ್ಲು. ಬೆಳಗ್ಗೆ ಬೇಗ ಎದ್ದು ತೋಟದಲ್ಲಿ ಬಿದ್ದಂತಹ ಕಸವನ್ನೆಲ್ಲ ಗುಡಿಸಿ ಸ್ವಚ್ಛ ಮಾಡ್ತಾ ಇದ್ಲು. ಅವಳ ಮನೆಯ ತೋಟಕ್ಕೆ ಅನೇಕ ಚಿಟ್ಟೆಗಳು, ಹಕ್ಕಿಗಳು ಬರ್ತಾ ಇದ್ವು. ಅವುಗಳು ಕೂಡ ಸಂತೋಷದಿಂದ ಹಾಡಿ ಕುಣಿತಾ ಇದ್ವು. ಚಿಟ್ಟೆಗಳನ್ನು ನೋಡಿದರೆ ಅಜ್ಜಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇತ್ತು. ಪಕ್ಷಿಗಳ ಕಲರವ, ಚಿಟ್ಟೆಗಳ ಹಾಡು ಇದೆಲ್ಲವೂ ಕೂಡ ಮನೆಗೆ ಉತ್ತಮ ವಾತಾವರಣವನ್ನು ನೀಡ್ತಿತ್ತು. ಆದರೆ ಅವಳ ಮನೆ ಸುತ್ತ ಒಂದು ಕಾಗೆಗಳ ಗುಂಪು ಓಡಾಡ್ತಾ ಇತ್ತು. ಅವುಗಳು ಜೋರಾಗಿ ಕಿರ್ಚಾಡ್ತಾ ಗದ್ದಲವನ್ನು ಸೃಷ್ಟಿಸ್ತಾ ಇದ್ವು. ಇದರಿಂದ ಅಜ್ಜಿಗೆ ತುಂಬಾ ಕೋಪ ಬರ್ತಾ ಇತ್ತು. ಹೀಗೆ ಅನೇಕ ದಿನಗಳನ್ನು ಅಜ್ಜಿ ಸಂತೋಷದಿಂದ ಕಳೆದ್ಲು. ಹೀಗೊಮ್ಮೆ ಅಜ್ಜಿಗೆ ಅನಾರೋಗ್ಯದ ಸಮಸ್ಯೆ ಎದುರಾಯಿತು. ಅವಳು ಹುಷಾರಿಲ್ಲದೆ ಹಾಸಿಗೆ ಹಿಡಿಯಬೇಕಾಯಿತು. ಅವಳಿಗೆ ಏಳಕ್ಕೂ ಆಗದೆ ಅವಳ ಮನೆ ಸುತ್ತಲಿದ್ದ ಉದ್ಯಾನವನವನ್ನು ಅವಳಿಗೆ ಸ್ವಚ್ಛಗೊಳಿಸೋಕೆ ಆಗಲಿಲ್ಲ. ಸ್ವಚ್ಛವಾಗದೆ ಉದ್ಯಾನವನದಲ್ಲಿ ಕಡ್ಡಿಗಳು ತುಂಬೋಯ್ತು. ಅಯ್ಯೋ, ಏನಿದು ಈ ಉದ್ಯಾನವನ ಇಷ್ಟೊಂದು ಗಲೀಜಾಗಿದೆ? ಅಜ್ಜಿಗೆ ಹುಷಾರಿಲ್ವೋ ಹೇಗೆ? ಅಥವಾ ಅವಳು ಮನೇಲಿಲ್ವಾ? ಅವಳಿದ್ದಿದ್ರೆ ಈ ಥರ ಉದ್ಯಾನವನ ಗಲೀಜಾಗೋಕ್ಕೆ ಬಿಡೋದೇ ಇಲ್ಲ. ನನಗೂ ಹಾಗೆ ಅನಿಸ್ತಾ ಇದೆ. ಅಜ್ಜಿಗೆ ಹುಷಾರಿಲ್ಲ ಅನಿಸುತ್ತೆ. ಪಾಪ ಅಜ್ಜಿ, ನಮಗೆ ಬೈದರೂ ಕೂಡ ಅವಳು ತುಂಬ ಒಳ್ಳೆಯವಳು. ನಾವು ಅವಳಿಗೆ ಸಹಾಯ ಮಾಡೋಣ. ಅವಳ ಉದ್ಯಾನವನದ ಕಸಗಳನ್ನೆಲ್ಲ ತೆಗೆದು ನಾವು ಕ್ಲೀನ್ ಮಾಡೋಣ ಅಂತ ಮಾತಾಡ್ಕೊಂಡ ಕಾಗೆಗಳು ಅವಳ ತೋಟದಲ್ಲಿ ಬಿದ್ದ ಕಸ ಕಡ್ಡಿಗಳನ್ನೆಲ್ಲ ಕಷ್ಟಪಟ್ಟು ಅವುಗಳ ಕೊಕ್ಕಿನಿಂದ ತೆಗೆದುಕೊಂಡು ಹೋಗಿ ಒಂದು ಕಡೆ ರಾಶಿ ಹಾಕೋಕ್ಕೆ ಶುರು ಮಾಡಿದ್ವು. ಪಟ ಪಟ ಅಂತ ಎಲ್ಲ ಕಸಗಳನ್ನು ಹೆಕ್ಕಿ 5 ನಿಮಿಷದಲ್ಲಿ ಇಡೀ ಉದ್ಯಾನವನವನ್ನು ಸ್ವಚ್ಛಗೊಳಿಸಿದ್ವು. ಅಜ್ಜಿ ಈ ಕಾಗೆಗಳಿಗೆ ತುಂಬಾ ಬೈತಾ ಇದ್ಲು. ಇವುಗಳು ಕಿರಿಕಿರಿ ಮಾಡುತ್ತವೆ ಅಂತ ಅವುಗಳನ್ನು ಅಲ್ಲಿಂದ ಓಡಿಸ್ತಾ ಇದ್ಲು. ಆದರೆ ಆ ಕಾಗೆಗಳು ಯಾವುದನ್ನು ಕೂಡ ಮನಸ್ಸಲ್ಲಿಟ್ಕೊಳ್ದೆ ಆ ಉದ್ಯಾನವನವನ್ನು ತುಂಬಾ ನೀಟಾಗಿ ಕ್ಲೀನ್ ಮಾಡ್ತು. ಹುಷಾರಿಲ್ಲದೆ ಮಲಗಿದ್ದ ಅಜ್ಜಿ ಕಾಗೆಗಳ ಕೆಲಸವನ್ನು ಕಿಟಕಿಯಲ್ಲಿ ನೋಡಿದ್ಲು. ಅವಳಿಗೆ ತುಂಬಾ ಖುಷಿಯಾಯಿತು. ಹಾಗೂ ತನ್ನ ಮೇಲೆ ಅವಳಿಗೆ ಬೇಸರ ಕೂಡ ಆಯಿತು. ಕಾಗೆಗಳಿಗೆ ಅವಳು ತುಂಬಾ ಬೈತಿದ್ದದನ್ನು ನೆನಪು ಮಾಡಿಕೊಂಡು ಕಣ್ಣೀರಿಟ್ಲು. ಅವಳ ಆರೋಗ್ಯದ ಸಮಸ್ಯೆ ನಿವಾರಣೆ ಆದಮೇಲೆ ಆ ಕಾಗೆಗಳಿಗೆ ಅವಳು ಹೃದಯ ತುಂಬಿ ಧನ್ಯವಾದವನ್ನು ತಿಳಿಸಿದ್ಲು. ಹಾಗೂ ಅಂದಿನಿಂದ ಆ ಕಾಗೆಗಳು ಅಜ್ಜಿಯ ಉದ್ಯಾನವನದಲ್ಲಿ ಆಟ ಆಡಿಕೊಂಡು ಅವಳಿಗೆ ಸಹಾಯ ಮಾಡಿಕೊಂಡು ಖುಷಿಯಾಗಿದ್ವು.